ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಸಿದ್ದು ಶಿವಾನಿ ವ್ಲಾಗ್ಸ್. ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಟು ಅವರ್ ಚಾನಲ್ ಆ್ಯಂಡ್ ಪ್ರೆಸ್ ದ ಬೆಲ್ ಐಕಾನ್. ಸೊ ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ನ ಶುರು ಮಾಡೋಣ. ಫ್ರೆಂಡ್ಸ್, ನಾವಿವತ್ತು ನಮ್ಮೂರ ಕೆರೆಯ ದೇವತೆಯಾದ ತಾಯಿ ಒಡ್ಡಮ್ಮನವರಿಗೆ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಫ್ರೆಂಡ್ಸ್, ನಾನಿಲ್ಲಿ ಒಂದು ವಿಷಯನ ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ನಮ್ಮೂರ ಕೆರೆ ಇನ್ನೇನು ತುಂಬಿ ಹರಿಯಲು ಸುಮಾರು 1-1.5 ಅಡಿ ನೀರು ಬರಬೇಕು ಅಷ್ಟೇ. ನಾವು ತಾಯಿ ಒಡ್ಡಮ್ಮನಿಗೆ ಆದಷ್ಟು ಬೇಗ ಕೆರೆ ತುಂಬಿ ಹರಿಯಲಿ ಎಂದು ಪೂಜಿಸಿ ಪ್ರಾರ್ಥಿಸಿದ್ವಿ. ಸೊ ಹಾಗಾದರೆ ಬನ್ನಿ ಫ್ರೆಂಡ್ಸ್, ನೀವು ಸಹ ನಮ್ಮ ಜೊತೆ ತಾಯಿ ಒಡ್ಡಮ್ಮನಲ್ಲಿ ಪ್ರಾರ್ಥಿಸಿ, ಏನೆಂದರೆ ನಮ್ಮೂರ ಕೆರೆ ಬೇಗ ತುಂಬಿ ಹರಿಯಲಿ ಎಂದು.
ಫ್ರೆಂಡ್ಸ್, ನಾವೀಗ ಕೆರೆಯ ದೇವತೆಗೆ ಪೂಜೆಯನ್ನು ಮುಗಿಸಿ ಸಿದ್ದು ಶಿವಾನಿ ನೀರಲ್ಲಿ ಚೆನ್ನಾಗಿ ಆಡಿ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ರು. ಹಾಗೆ ಸ್ವಲ್ಪ ದೂರ ಬಂದಮೇಲೆ ಕೆರೆ ಕಟ್ಟೆ ಮೇಲೆ ಕೆರೆಯೊಳಗೆ ಎಲ್ಲ ಕಲ್ಲುಗಳನ್ನ ಹಾಕ್ತಾ ತುಂಬಾ ಎಂಜಾಯ್ ಮಾಡಿದ್ರು. ನೀವು ಸಹ ವಿಡಿಯೋನಲ್ಲಿ ನೋಡಿದ್ರಲ್ವ. ಅದೆಲ್ಲ ಮುಗಿಸ್ಕೊಂಡು ನಾವೀಗ ಕೆರೆಯ ಪಕ್ಕದಲ್ಲೇ ಇರುವ ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಪಡೆಯಲು ದೇವಸ್ಥಾನಕ್ಕೆ ಬಂದ್ವಿ. ಫ್ರೆಂಡ್ಸ್, ಈ ದೇವಸ್ಥಾನದ ಸುತ್ತಮುತ್ತಲಿನ ವಾತಾವರಣ ಅಂತೂ ಕಣ್ಣಿಗೆ ತುಂಬಾ ತಂಪನ್ನು ನೀಡುತ್ತೆ. ನಾವು ಇಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ. ಚುರುಮುರಿ ಎಲ್ಲ ಮಾಡಿಕೊಂಡು ತಿನ್ಕೊಂಡು ಮಕ್ಕಳು ಸಹ ತುಂಬಾ ಆಟ ಆಡಿಕೊಂಡು ಫುಲ್ಲು ಎಂಜಾಯ್ ಮಾಡಿದ್ರು. ದೇವಸ್ಥಾನದ ಸುತ್ತಮುತ್ತಲೂ ದೊಡ್ಡ ದೊಡ್ಡ ಮರಗಳಿರುವುದರಿಂದ ವಾತಾವರಣ ತಂಪಾಗಿತ್ತು. ಹಾಗಾಗಿ ಮಕ್ಕಳು ಸಹ ತುಂಬಾ ಎಂಜಾಯ್ ಮಾಡಿದ್ರು. ಹೆಂಗಪ್ಪ ಅಂದರೆ ಅವರು ಕಣ್ಣ ಮುಚ್ಚಾಲೆ ಜೂಟ್ ಮುಟ್ಟಾಟ ಎಲ್ಲ ಆಡಿಕೊಂಡು ಫುಲ್ಲು ಫ್ರೀಡಮ್ ಸಿಕ್ಬಿಡ್ತು ಅವ್ರಿಗೆ. ಆಚೆನೇ ಬರಲ್ಲ ಅವ್ರ ಮನೆಯಲ್ಲಿದ್ದರೆ. ಇಲ್ಲಿ ಫ್ರೀ ಬರ್ಡ್ಸ್ ಆಗಿ ಫುಲ್ಲು ಎಂಜಾಯ್ ಮಾಡಿದ್ರು. ಸೊ ಈಗ ಬನ್ನಿ ಫ್ರೆಂಡ್ಸ್, ನಿಮಗೂ ಸಹ ದೇವಸ್ಥಾನದ ಸುತ್ತಮುತ್ತಲಿನ ವಾತಾವರಣ ಮತ್ತು ದೇವರ ದರ್ಶನ ಎಲ್ಲ ತೋರಿಸ್ತೀನಿ. ನೀವು ಸಹ ನೋಡಿ ಎಂಜಾಯ್ ಮಾಡಿ.
ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದ್ಕೊಂಡ್ರೆ ಶೇರ್ ಮಾಡಿ. ಬಟ್ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ಲೈಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ಸಿ ಯು ಇನ್ ನೆಕ್ಸ್ಟ್ ವ್ಲಾಗ್. ಬಾಯ್ ಬಾಯ್, ಟೇಕ್ ಕೇರ್.